ನಾಚಿಕೆ ಇಲ್ಲದ ಹೆಣ್ಣು ನಾಗರ ಹಾವಿನಂತೆ ಮನೆ ಹೊಕ್ಕು ನನಗೆ ಬುಸುಗುಡುತ್ತಿದೆ. ಹಲ್ಲು ಕಿತ್ತು ಹದ್ದಕ್ಕೆ ಆಹುತಿ ಕೊಡೋಣವೆಂದರೆ ಹದಿಗೆಟ್ಟ ಮಗ ಹಂದಿಯಾಗಿ ಕಾಡುತ್ತಿದ್ದಾನೆ. ಈ ನಂಜೇಗೌಡ ಈ ನಾಡಿನಲ್ಲೇ ಹೆಸರುವಾಸಿಯಾದ ಗಂಡೆದೆಯ ಧೀರ. ಈ ಧೀರನಿಗೆ ಹೇಡಿ ಅಂತ ಎದುರಾಡುತ್ತಿದೆ ನಾ ರುಚಿ ಉಂಡ ಬಂಡ ಹೆಣ್ಣು. ಬಂದದ್ದು ಶರಮನಿಗೆ ಅಂತ ಗೊತ್ತಿದ್ದರೂ ಅರಮನೆ ಅಂತ ತಿಳಿದು ಅರಸಿಯಂತೆ ನಟಿಸುತ್ತಿದ್ದಾಳೆ. ನನ್ನ ಕಾರ್ಯತಂತ್ರ ಅವಳಿಗಿನ್ನೂ ಗೊತ್ತಿಲ್ಲ. ಈ ಗೌಡ ಹಠತೊಟ್ಟ ಘಟ ಸರ್ಪ, ಸಿಡಿದದ್ದ ಶಿವ, ಕೆಣಕಿದವರ ರಕ್ತ ಹೀರುವ ನರಹಂತಕ, ಕಾಮವನ್ನು ಕೆಣಕಿ ಕಾಡುವ ಕನ್ನೆಯರ ಕೆಂದಾವರೆ ಅಂತ ಕೆನ್ನೆಯನ್ನು ಗಿಳಿಯಂತೆ ಕುಕ್ಕಿ ತಿನ್ನುವ ಕೀಚಕ. ಆದರ ಮಾಡು ಹೆಣ್ಣು ಹಳ್ಳಿ ಸುತ್ತಿ ಕೊಳ್ಳೆ ಹೊಡೆದು ಬಂದಂತಿದೆ. ನಾಚಿಕೆಯಿಲ್ಲದ ನರಾದವನೇ, ಈ ಗರತಿ ಹೆಣ್ಣಿಗೆ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ನಾಚಿ ಆಗದಲು ನಿನ್ನ ಹೇಸಿಗೆ ಜನ್ಮಕ್ಕೆ ಒಂದು ಹೆಣ್ಣಿಗೆ ಹಾದರದಕ್ಕೆ ಇಳಿ ಅಂತ ಹೇಳ್ತಾ ಇದೆಯಲ್ಲ. ನೀನು ಗಂಡಸಲ್ಲ, ಗಂಡಸರ ಹೆಸರಿನಲ್ಲಿರುವ ಷಂಡ. ನನ್ನನ್ನು ಷಂಡನೆನ್ನುವ ಬಂಡ ಹೆಣ್ಣೆ, ಹಸಿದ ಹೆಪ್ಪುಲಿ ಬಾಯಲ್ಲಿ ಜಿಂಕೆ ಮರೆ ಸಿಕ್ಕಂತೆ ಸಿಕ್ಕು ನರಳಾಡಿ ನರಕ ಯಾತನೆ ಅನುಭವಿಸಿ ಮೊರುಕದಿಂದ ಮಾನ ಕೊಟ್ಟು ಮತ್ತೆ ಹೀನಳಂತೆ ಮನೆ ಸೇರಿದ್ದು ಇಷ್ಟು ಬೇಗ ಮರಿತು ಹೋಯಿತೆ. ನೀನು ಮಾನವಂತೆ ಹೆಣ್ಣಾಗಿದ್ದರೆ ಆದ ಅವಮಾನಕ್ಕೆ ಪ್ರಾಣ ಕೊಟ್ಟು ಸ್ಮಶಾನ ಸೇರುತ್ತಿದ್ದೆ. ಆದರೆ ನೀರು ಶ್ರೀಮಂತರಿಗೆ ಸರಗು ಹಾಯಿಸಿ ದಾಹ ತೀರಿಸಿಕೊಳ್ಳುವ ನೀಚ ಹೆಣ್ಣು. ಎಲ್ಲೋ ನೀಚ, ಈ ಪತಿವತಿ ಉಳಿಯಲೆಂದೇ ನಾನು ಈ ಮನೆಗೆ ಬಂದಿದ್ದೇನೆ. ನೋಡ್ತಾ ಇರು, ಒಂದಿಲ್ಲ ಒಂದು ದಿನ ನೀನಾಗ್ಲೇ ನನ್ನ ಕಾಳು ಬೀಳು ಹಾಗೆ ಮಾಡುತ್ತೇನೆ. ಅದಕ್ಕೆ ಈ ಪತಿವತಿಗೆ ಸಾಕ್ಷಿ. ಒಂದು ಸಾರಿ ಹುಟ್ಟು ಹೊಟ್ಟೆಯನ್ನು ಮತ್ತೆ ತೊಡದೆ ಬೇರೆಯವರಿಗೆ ದಾನ ಮಾಡುವುದೇ ಈ ನಂಜೇಗೌಡನ ದೊಡ್ಡ ಗುಣ. ಒಂದು ಸಾರಿ ಹುಟ್ಟ ಬಟ್ಟೆಯನ್ನು ಮತ್ತೆ ತೊಡುವಂತಿದ್ದರೆ ಅವುಗಳು ನೀಡಲು ಈ ಮನೆಯಲ್ಲಿ ಕಟ್ಟಿಗೆ ಕಪಾಟುಗಳು ಸಾಕಾಗುತ್ತಿರಲಿಲ್ಲ. ಪಶ್ಚಾತ್ತಾಪ ಪಟ್ಟು ಹೆಣ್ಣುಗಳ ಕರಳಿಗೆ ತಾಳಿ ಕಟ್ಟುವಂತಿದ್ದರೆ ಸುತ್ತಲೆಯ ಹಳ್ಳಿಯ ಹೆಣ್ಣುಗಳಿಗೆ ನಾನೇ ಗಂಡನಾಗುತ್ತಿದ್ದೆ. ಒಮ್ಮೆ ಉಂಡು ಹೊಟ್ಟೆ ತುಂಬಿಸಿಕೊಂಡ ನಂತರ ಬಾಳೆ ಎಲೆಯನ್ನು ಬೀಸಾಕುವುದೇ ಈ ನಂಜೇಗೌಡನ ಚಟ. ದುಡ್ಡು ದರ್ಪ ಇದೆ ಅಂತ ಸೊಕ್ಕಿನಿಂದ ಮೆರೆಯಬೇಡವು. ಆ ದೇವರು ಒಂದಿಲ್ಲ ಒಂದು ದಿನ ನಿನಗೆ ತಕ್ಕ ಶಿಕ್ಷೆ ಕೊಟ್ಟೇ ಕೊಡುತ್ತದೆ. ಇದಕ್ಕೆ ತಟ್ಟೆ ಗರತಿಯ ಶಾಪ. ಪತಿವ್ರತೆ ಎನ್ನುವುದು ಪವಾಡವಾಗಿ ಎಂದೋ ಹೊರಟು ಹೋಗಿದೆ. ಹೆಣ್ಣು ಬದುಕಿರುವಾಗಲೇ ಗಂಡ ಬದುಕಿರುವಾಗಲೇ ಮಿಂಡರೊಂದಿಗೆ ಚೆಲ್ಲಾಟ ಆಡುತ್ತಿರುವ ಭಿನ್ನಾನಗಿತ್ತಿಯರು ಬೆನ್ನು ಹತ್ತಿ ಬರುತ್ತಿರುವಾಗ ಹೆಣ್ಣಿಗೆ ಮಾನ ಮರ್ಯಾದೆ ನಾಚಿಕೆ ಎಲ್ಲಿದೆ ಈ ಸಮಾಜದಲ್ಲಿ? ಒಬ್ಬನೇ ಗಂಡನನ್ನು ನಂಬಿ ಬದುಕಿದವರು ಎಷ್ಟೋ ಹೆಂಗಸರಿದ್ದಾರೆ. ಅಂತರಂಗದಲ್ಲಿ ಕಪಿಗಳಂತೆ ಕಚ್ಚಾಟವಾಡುತ್ತಿವೆ. ಹಂದಿಯ ಜಾತಿಗೆ ಮನುಷ್ಯ ಜಾತಿಯನ್ನು ಹೋಲಿಸಿ ಈ ರೀತಿ ಚೀರಾಡಬೇಡವು. ಕಪ್ಪಿ ಬಾಯಿಲಿದ್ದ ಮಾತ್ರಕ್ಕೆ ಬಾಯಿಗೆ ಬಂದಾಗೆ ಬೊಗಳಬೇಡ. ಸಮುದ್ರ ಕೂಡ ವಿಶಾಲವಾಗಿದೆ ಅನ್ನೋದು ಮರೆಯಬೇಡ. ಅರ್ಥವಿಲ್ಲದ ಪ್ರಶ್ನೆಗಳನ್ನು ಕೇಳಿ ಅನಾರ್ಥಕವಾಗಿ ಹೋಗಬೇಡ. ನಿದ್ದೆಯಿಂದ ಎಚ್ಚೆತ್ತ ಕ್ಷಣ ಮುಂದೆ ಊಟವಿತ್ತು. ಚಿಕ್ಕ ಮಕ್ಕಳು ಎರಡು ಕೈಯಿಂದ ಮಣ್ಣು ಮುಕ್ಕಿದಂತೆ ಮುಕ್ಕಿದೆ. ಈಗ ಅದನ್ನೇ ಮನಸ್ಸಿನಲ್ಲಿಟ್ಟು ಕೊರಗೋದ್ರಿಂದ ಏನೂ ಪ್ರಯೋಜನವಾಗದು. ಆದರೂ ನೀನು ತುಂಬಾ ಜಾನೆ. ಮಗನನ್ನು ಬಿಟ್ಟಿಗೆ ಹಾಕಿಕೊಂಡು ಅಪ್ಪನಿಗೆ ಶಡ್ಡು ಹೊಡೆದು ನಿಂತೆ. ಯುದ್ಧ ಈಗ ಶುರುವಾಯಿತು. ಆದರೆ ಪತಿವ್ರತೆ ಹೆಣ್ಣಿಗೆ ಈ ರೀತಿ ಮನ ಬಂದಂತೆ ನೋಯಿಸಿ ಈ ರೀತಿ ಸಕ್ಕಿನಿಂದ ಮಾತನಾಡ್ತಾ ಇದೆಯಲ್ಲ, ಈಗ ಅರ್ಥವಾಗುತ್ತದೆ ಈ ಹೆಣ್ಣು ಏನೆಂಬುದು. ಏ ಪಾಪಿ, ನಿನ್ನ ನೀಚತನಕ್ಕೆ ನನ್ನ ಮಗನನ್ನು ಬಲಿ ತೆಗೆದುಕೊಂಡುವೆಯೋ? ನಿನ್ನನ್ನು ವೀರಭದ್ರನನ್ನಾಗೆ ನಿನ್ನ ರುಂಡವನ್ನು ಮುಂಡದಿಂದ ಬೇರೆ ಮಾಡುವನು ಎಚ್ಚರ. ಏನು ಮಾವ ಸೊಸೆ ವೀರಭದ್ರನ ಹರಿಕತೆ ಹೇಳ್ತಾ ಇದ್ದಂಗೆ ನಿಮ್ಮನ್ನು ನೋಡಿದರೆ ಜ್ವಾಲಾಮುಖಿ ಸ್ಫೋಟವಾಗುವಂತೆ ಕಾಣುತ್ತದೆ. ಮೋಹಿನಿ, ನಾಯಿ ಕೂಡ ಮರವನ್ನು ಏರಿ ಕೂತಿ
ಮಂಗನಂತೆ ಮರದಲ್ಲೇ ಆಸರೆ ಇಲ್ಲದೆ ಕೋತಿಯನ್ನು ನೋಡುತ್ತಾ ಮೇಲೆ ಏಳುತ್ತದೆ. ಅದಕ್ಕೆ ಈ ನಿನ್ನ ತಂದೆಯನ್ನು ನೋಡಿ ಕಲಿಯುತ್ತದೆ. ಅದಕ್ಕೆ ಈ ಪಾಪೆಯ ಸಾಕ್ಷಿ. ನಾಯಿ ಕೂಡ ಬಹಳ ದಿನದಿಂದ ಮಾಂಸವನ್ನು ತಿಂದಿರುತ್ತದೆ. ಅದು ಅದನ್ನು ಕಂಡು ಬಾಯಲ್ಲಿ ನೀರು ಬರ್ತಾ ಇರುತ್ತದೆ. ಆದರೆ ಒಂದು ದಿನ ಆ ಮಾಂಸವನ್ನು ಕಂಡರೆ ಅದು ಬಲಾತ್ಕಾರದಿಂದ ಕಿತ್ತುಕೊಳ್ಳುತ್ತದೆ. ಇದನ್ನು ನಾನು ಏಕೆ ಹೇಳ್ತಾ ಇದ್ದೀನಿ ಅಂತ ಗೊತ್ತಾ? ಮೋಹಿನಿ, ಕೋತಿಗೆ ವನ ಕೆಡಿಸುವ ಆಸೆ, ಆದರೆ ನಾಯಿಗೆ ಕೋತಿಯ ಮಾಂಸದ ರುಚಿ ನೋಡುವ ಆಸೆ. ಕೋತಿಗೆ ಇಲ್ಲಿ ವನ ಹಾಳಾದ ಮೇಲೆ ಇಲ್ಲಿ ಬದುಕುವುದು ದುಸ್ತರ ಅನ್ನುವುದನ್ನು ಮರೆತು ಗಿಡದಿಂದ ಗಿಡಕ್ಕೆ ಜಿಗಿದಾಡುತ್ತಿದೆ. ಕೋತಿಗಳ ಕತೆ ಇರಲಿ, ಈ ಅಣ್ಣನ ಹೆಂಡತಿಯಾಗಿ ಬಂದ ಸೊಸೆ ಕತೆ ಸ್ವಲ್ಪ ಹೇಳಿ ಅಲ್ಲ. ಇವಳಿಗೆ ಯಾವ ಅರ್ಹತೆ ಇದೆ ಎಂದು ನಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ. ತತ್ತು ಕೂಳಿಗೆ ಗತಿ ಇಲ್ಲದ ಇವಳು ನಮ್ಮ ಮನೆಗೆ ಸೊಸೆಯಾಗಿ, ಅದು ಕುಬೇರನ ಮನೆತನಕ್ಕೆ ಸೊಸೆಯಾಗಿ ಬಂದು ಇಂಥವ್ರು ನಮ್ಮ ಮನೆಗೆ ಸೊಸೆಯಾಗಿ ಬಂದದಕ್ಕೆ ಸೀಮಂತಿಕೆ ಅನ್ನೋ ಪದಕ್ಕೆ ಬೆಲೆನೇ ಇಲ್ಲ. ಮೋಹಿನಿ, ದುಡ್ಡಿನ ಅಹಂಕಾರ ಇದೆ ಅಂತ ಈ ರೀತಿ ಸೊಕ್ಕಿನಿಂದ ಮಾತನಾಡೋದು ಸರಿಯಲ್ಲ. ಬಡವರ ಹೆಣ್ಣೆಂದು ಈ ರೀತಿ ಕೀಳಾಗಿ ಮಾತನಾಡ್ತಾ ಇದ್ದೀರಲ್ಲ, ಇದರ ಅರ್ಥವೇನು? ಈ ತಂದೆ ಮಾಡಿದ ನೀಚ ಕೆಲಸಕ್ಕೆ ಇವನಿಂದ ತಕ್ಕ ಪಾಠವನ್ನು ಕಲಿಯಲೇಬೇಕು. ಸೊಕ್ಕಿನ ಹೆಣ್ಣೆ, ಶ್ರೀಮಂತರೆದುರು ಸಿಡಿದು ನಿಂತು ಮಾತನಾಡಿದರೆ ಚೀಳು ನಾಯಿಯಂತೆ ರಕ್ತವನ್ನು ಹೀರಿ ದೇಹವನ್ನು ಚರಂಡಿಯಲ್ಲಿ ಬಿಸಾಕಿ ಗಬ್ಬು ನರುವಂತೆ ಮಾಡಬೇಕಾಗುತ್ತದೆ. ಎಚ್ಚರ. ಅಪ್ಪ ಎಚ್ಚರಿಸಿದ್ರೆ ನಾಯಿ ಬೊಗಳದನ್ನು ಬಿಡುತ್ತದೆ. ಮದ್ದಾನೆಯಂತೆ ಮೈ ಮರೆತರೆ ಮರ್ಯಾದೆ ಬಿಟ್ಟು ಮಾತನಾಡುತ್ತದೆ. ನಾನು ಬಡವರ ಮನೆ ಹೆಣ್ಣಾಗಿರಬಹುದು, ಆದ್ರೆ ಈ ರೀತಿ ಮಾನ ಮರ್ಯಾದೆಯನ್ನು ಬಿಟ್ಟು ನಿಂತವಳಲ್ಲ. ಆದ್ರೆ ಈ ರೀತಿ ಸೊಕ್ಕಿನಿಂದ ಮಾತನಾಡ್ತಾ ಇದ್ದೀರಲ್ಲ, ನಿಮಗೊಂದಿಲ್ಲ ಒಂದು ದಿನ ತಕ್ಕ ಪಾಠ ಕಲಿಸುತ್ತೇನೆ. ಅಪ್ಪ ಹೆದರಬೇಡ ರೋಹಿಣಿ, ಈ ನಂಜೇಗೌಡನ ನಂಜು ಅವಳಿಗಿನ್ನೂ ಗೊತ್ತಿಲ್ಲ. ಸಮಯ ನೋಡಿ ಸಲ್ಲಡಗಿಸಿ ನಿನಗೆ ಶಾಂತಿ ಕೊಡಿಸುವೆ. ಮಿಡಿ ನಾಯಿಗರ ಹಾವನ್ನು ಕೆಣಕಿದರೆ ಮುಂಗುಸಿಯಾಗಿ ಮುರಿದು ತಿಂದು ನಾಲಿಗೆ ಸಗುರುವೆ. ತಿಪ್ಪೆಯಲ್ಲಿ ಬಿದ್ದಳಬೇಕಾದ ನಾಯಿ ನನ್ನ ಎದುರು ಒಂದು ಕ್ಷಣಾನೂ ಇರಕೂಡದು. ರೋಹಿಣಿ, ನನ್ನ ರಾಜ್ಯ ದರ್ಬಾರದಲ್ಲಿ ಕಾಲಿಟ್ಟು ರಾಜನಿಗೆ ಗೌರವ ಕೊಡದೆ ರಾಣಿಯಂತೆ ರಾರಾಜಿಸಲು ನೋಡುತ್ತಿರುವೆಯಲ್ಲ, ಇಲ್ಲಿ ನಾನು ರಚಿಸಿರುವುದು ಚಕ್ರವ್ಯೂಹ ಇದೆ ಎನ್ನುವುದನ್ನು ಮರೆಯಬೇಡ. ರೋಹಿಣಿ, ನನ್ನ ಜೀವನವನ್ನು ನಾಯಿಗೆ ಹೋಲಿಸಿದೇನೆ. ನನ್ನ ಸಿಟ್ಟನ್ನು ಎಬ್ಬಿಸಿದೆಯಲ್ಲ, ಇದನ್ನು ನಿನಗೆ ಬಿಡಲಾರೆ. ನಮ್ಮ ಮನೆಗೆ ಸೊಸೆಯಾಗಿ ಬಂದು ನಮ್ಮ ಮನೆಯ ಸೊಸೆ ಎಂದು ಸೊಕ್ಕಿನಿಂದ ಮಾತನಾಡುತ್ತೇನೆ. ನಿನ್ನ ಮೈ ಮೂಳೆ ಮುರಿದು ಶಾಶ್ವತವಾಗಿ ಚೈತರಿಸಿಕೊಳ್ಳಬಾರದು, ಹಾಗೆ ಮಾಡುತ್ತೇನೆ. ನಿನ್ನ ಸಪೋರ್ಟಿಗೆ ಬಂದವರನ್ನು ಅವರ ಮೈ ಮೂಳೆಯನ್ನು ಮುರಿಯುತ್ತೇನೆ. ಅಣ್ಣ, ಈ ಆಸ್ತಿ ವಿಷಯದಲ್ಲಿ ನನ್ನ ನಿನ್ನ ಮಧ್ಯ ಕುರುಕ್ಷೇತ್ರ ಶುರು. ಹಾಳಾದ ಈ ಸೊಳ್ಳೆ ಕಾಟ, ಈ ಮಂಗ್ಯಾನ ಕಾಟ, ಈ ಪ್ರೀತಿ ಕಾಮಿಣಿ ಕಾಟ ನನ್ನ ತಲೆ ಚೆಟ್ ಹಿಡಿಸ್ಬಿಟ್ಟಿದ್ದೆ. ಕುರ್ಚೇದ ಮೇಲೆ ಕೂತ್ರ ಸೊಳ್ಳೆ ಸ್ವಾಂದಿ ಗಾಂದಿ ಗಾಂದಿ ಅಂತ ಕೆಡಾತಾವ. ಏನಾರ ಮಾತಾಡಿದ್ರೆ ಈ ಮಗ ತಲೆ ಕೆಟ್ಟರ ಹಂಗೆ ಮಾಡತಾನ. ಕಾಣ ತೊಗೊಂಡು ಇದೇ ಮಾಡ್ಬೇಕಾದ್ರ ಕಾಮಿನಿನ ಬಂದು ಹುಸ್ರಂಗ ಕುಣ್ದಂಗ ಮಾಡಾಕತ್ತಾಳ. ಕಾಣ ಬಿಟ್ಟು ನೋಡುವಾಗ ಒಳಗಾಗೆ ಕೈಲಾಸ ಮುಂದಿದ್ದಂಗೆ ಕಾಣಾಕತೈತೆ. ಕಾಮಿನಿನ ಇತ್ತ ಕಡೆ ಬರಾಕತ್ತಾಳ, ಜಿಂಕಿ ಮರಿ ಹಂಗೆ ಹೊಡ್ಕೋತ ಬರ್ಲಿ ಗಡಬಡ ಮಾಡಿ ಜಾರದ ಹುಡುಗಿ ಆಡಲ್ಸಿನ ಪಾಟಿ, ಗಡಬಡ ಮಾಡಿ ಜಾರದ ಹುಡುಗಿ ಆಡಲ್ಸಿನ ಪಾಟಿ, ಆಡಲ್ಸಿನ ಪಾಟಿ ಊರದ ಹತ್ತು ಮಾಚುನಿ, ಆಡಲ್ಸಿನ ಪಾಟಿ ಊರದ ಹತ್ತು ಮಾಚುನಿ, ಗಡಬಡ ಮಾಡಿ ಜಾರದ ಹುಡುಗಿ ಆಡಲ್ಸಿನ ಪಾಟಿ, ಗಡಬಡ ಮಾಡಿ ಜಾರದ ಹುಡುಗಿ ಆಡಲ್ಸಿನ ಪಾಟಿ, ಆಡಲ್ಸಿನ ಪಾಟಿ ಊರದ ಹತ್ತು ಮಾಚುನಿ, ಆಡಲ್ಸಿನ
ಬಿಡಬೇಡ ಗಿಲಿಗಿಲಿಗೆ ಚೈನ ಹಾಕಬೇಡ ಬಿಡಬೇಡ ಬಿಡಬೇಡ ನಾನು ಬಿಡಬೇಡ ಬಿಡಬೇಡ ಎಲ್ಲ ಕೆಲಸ ಬಾರೆ ನಮ್ಮನೆ ನನಗೆ ಬಾರೆ ಎಲ್ಲ ಕೆಲಸ ಬಾರೆ ನಮ್ಮನೆ ನನಗೆ ಬಾರೆ ಬಾರೆ ಹೋದರೆ ಬರ್ಬೇಕು ಕಾಮಾಕ್ಷಿ ಬಾ ಅವ್ರೆ. ಅಲ್ರಿ ಸಾಹೇಬ್ರ, ಯಾಕ ಇವತ್ತು ನಿಮ್ಮ ದವಾಖಾನಿ ಹೋಗಿ ಮನಿ ಆಗ್ಬಿಟ್ಟಿತ್ತಲ್ಲ, ಯಾಕ ಮತ್ತೆ ಏನ್ರ ಪೇಷಂಟ್ ನೋಡಕ್ ಹೋಗಿ ಏನ್ರ ಗೂಟಕ್ ಬಡ್ದಿರೇನು? ಮತ್ತೆ ಯಾಕ ಇವತ್ತು ನಿಮ್ಮ ಮುಖ ನೋಡಿದ್ರ ಏನ ಆಚರಣೆ ಮಾಡ್ಬೇಕಂತ ಅನ್ಸಾಕತ್ತಿತ್ತಲ್ಲ? ಏನ್ ಮಾಡ್ಬೇಕು ಕಾಮಿಣಿ? ಗಿಡದಾಗ ಹಣ್ಣ ಬಾಯಾಗ ಮಣ್ಣ ಅಂದಂಗ ಐತಿ ನನ್ನ ಜೀವನ. ಹಣ್ಣ ತೆಳಗ್ ಬಿಡೋಂಗಿಲ್ಲ, ಬಾಯಾಗ ನೀರು ಬತ್ತದ ಬಿಡೋಂಗಿಲ್ಲ. ಹಾಳಾದಿ ಹೆಣ್ಣು ನನ್ನ ಕಣ್ಣಿಗೆ ಬೆದ್ದು ನನ್ನ ನೆಮ್ಮದಿನ ಕೆಡಿಸ್ಬಿಟ್ಟೈತೆ. ಅಲ್ರಿ ಸಾಹೇಬ್ರ, ನಿಮಗ ಹಣ್ಣು ತಿನ್ಬೇಕಂತ ಅನ್ನೋ ಆಸೆ ಆದ್ರ ಗಿಡದ ಮೇಲೆ ಹತ್ತಿ ನಿಮ್ಮ ಹಣ್ಣು ತಗೊಂಡು ತಿನ್ರಲ್ಲ. ನಿಮಗಾಗ್ಲಿ ಹಣ್ಣು ಬಾ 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 ಅಂದ್ರ ಅದು ಬರಕ್ಕೆ ನಮ್ಮ ಮನುಷ್ಯರಂಗ ಕಿವಿ ಐತೇನ್ರಿ? ಅಂತೂ ನಮಗ್ ಒಂದೊಂದ್ಸಲ ವಿಚಾರ ಮಾಡಿದ್ರ ಈ ಮಬ್ಬು ಡಾಕ್ಟರ್ ಹೆಂಗಾರ ಓದಿ ಡಾಕ್ಟರ್ ಆಗ್ಯಾನೋ ಅಂತ ವಿಚಾರ ಮಾಡ್ತಿರ್ತೀನ್ರಿ. ಓ ನನ್ನ ಪ್ರೀತಿ ದೇವತೆ, ಈ ನಿನ್ನ ಪ್ರೀತಿ ಹುಡುಗರನ್ನು ಪೆದ್ದನಾಗಿ ಹೋಲಿಸಿ ಶಾಂತಿ ಕದಡಬೇಡ. ನನಗಾಗಿ ಅವಸರದಾಗ ಓಡಿ ಬಂದು ದೂರ ಆಗ್ಲೈತಿ, ತಗದ್ ತೋರಿಸ್ಬಿಡ. ಏನ್ ರೊಚ್ಚಿಗೆ ನೋ ಮರ್ರಿ ಇವ. ಅಲ್ರಿ, ನಿಮಗ ತಗದ್ ತೋರಿಸ್ಬೇಕು ಅನ್ನಕತ್ತಿರಲ್ಲ, ಯಾಕ ನಂದು ತಗದ್ ತೋರಿಸಿದ್ರಿ ನಿಮಗ ಅಷ್ಟು ನೋಡುವಂತ ಆಸೆ ಆಗೈತೇನ್ರಿ? ಅಲ್ರಿ, ಹಗಲೆ ಮಗ್ಲೆ ಬರ್ತೀರಿ, ತಗದ್ ತೋರಿಸ್ರಿ ಅಂತೀರಿ. ನೀನಾಗೆ ನನ್ನ ಜಾಡಿಸ್ತು ಅಂದೆಲ್ಲ, ಅದಕ್ಕಿಂತ ಹೆಚ್ಚಿನ ನಿನ್ಯಾವ್ದೈತಿ? ಅಲ್ಲ, ಅದೇನ್ ನಿಮ್ಗ ಪದೇ ತಗದ್ ತೋರ್ಸಕ್ಕ ಮಾರ್ಕೆಟ್ನಾಗ ಸಿಗೋ ಹಣ್ಣು ಮಾಡ್ರಿ ಏನ್ರಿ? ಹಗ್ಲೆ ಮಗ್ಲೆ ತೋರಿಸು ಅನ್ನಕ ನಿನ್ನಷ್ಟಕ್ಕೆ ನೀನ ಏನೋ ಕಲಸ್ಕೊಂಡ ಹೊಳ ಚಾ ಬೇದ ಹಣ್ಣು ಮಾಡ್ಲಿ. ನನಗ್ ಬಂದಿರೋ ಜ್ವರ ನಿಜ, ಅವ್ ಎಂತ ಜ್ವರ ಅದ ಅಂದ್ರ ಅದೇಂತ ಜ್ವರ? ತಂಡಿ ಜ್ವರ ಬಂದೈತು? ಯಾವ ಜ್ವರ ಬಂದೈತಿ? ಇಲ್ಲ ದುರ್ಗಾವಣ ಜ್ವರ ಬಂದೈತು? ದ್ಯಾಮೋನ್ ಜ್ವರ ಬಂದೈತಿ? ಯಾವ ಜ್ವರ ಬಂದೈತಿ? ಅವ ನೀ ತಿಳ್ಕೊಂಡಿರೋ ಜ್ವರ ಅಲ್ಲ, ಅವು ಪ್ರೇಮದ ಜ್ವರ. ಹರಿಯದ ಹುಡುಗರಿಗೆ ಮಿಡ್ಕೋತಂದ್ರ ಮಶಾಣಕ್ಕೆ ಹೋಗೋದಕ್ಕ ಬಿಡೋದಿಲ್ಲ ಅವ. ಅದಕ್ಕೆ ನೀನ ಡಾಕ್ಟರ್ ಆಗಿ ನೀನ ಔಷಧಿ ಆಗಿ ಬಂದಿರೋ ಜ್ವರ ಓಡಿಸ್ಬೇಕ. ತಡ ಮಾಡಿದಿ ತಡ್ಕೊಳಕ ಆಗೋದಿಲ್ಲ. ಅಲ್ರಿ, ಸಣ್ಣ ಮಕ್ಕಳು ಎಷ್ಟು ಹಠ ಮಾಡಿದ್ರು ಅವ್ರಿಗೆ ಹಾಲು ಕುಡಿಸಿದ್ಮೇಲೆ ಸಮಾಧಾನ ಆಗುತ್ತ. ಹೋಗ್ಲಿ ಬಿಡ್ರಿ, ಅಂತೂ ಈಟದಾಗ ನಾನು ಸೋತೆ, ನೀವಾಗ ಗೆದ್ದಂಗ ಆತ್ರಿ. ಅಂದಂಗ ನೀವು ಏನು ಮಾಡ್ತೀರಿ ಮಾಡ್ರಿ, ನಾ ಎಲ್ಲದಕ್ಕೂ ರೆಡಿಯಾಗೇ ನಿಂತೀನಿ. ಇದ ಮಾತು ಕರಿ ಆದ್ರ ಇದ ಉರಿಪ್ ನಾ ಹೋತರಂಗ ಹಾಡಿ ಕುಡಿಯೋಣ ಬಾ. ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
ಬಾದಾಮಿ ಪೀಸ ನೀ ಬಾಳ ನೈಸ ಬಾದಾಮಿ ಬೀಸ ನೀರಾಳ ನೈಸ ನಗರ ಹುಡುಗರು ಕೊಡ್ತಾರೆ ಕಿಸ ಚಲವಿನ ಚಿತ್ತಾರ ಹೋಗೋಣಿಯತ್ತಾರ ಹಡಲಿ ಚಲವಿನ ಚಿತ್ತಾರ ಹೋಗೋಣಿಯತ್ತಾರ ಬಾದಾಮಿ ಬೀಸ ನೀರಾಳ ನೈಸ ಬಾದಾಮಿ ಬೀಸ ನೀರಾಳ ನೈಸ ನಾಟಕದ ಹುಡುಗರು ಕೊಡ್ತಾರೆ ಕಿಸ ಚಲವಿನ ಚಿತ್ತಾರ ಹೋಗೋಣಿಯತ್ತಾರ ಚಲವಿನ ಚಿತ್ತಾರ ಹೋಗೋಣಿಯತ್ತಾರ ಮಣಿಯೊಳಗ ನಿಂತು ಕೈಯನ್ನು ಮಾಡತಿ ಮಣಿಯೊಳಗ ಯಾರೆಲ್ಲ ಬಾಮ ಅನ್ನತಿ ಮಣಿಯೊಳಗ ನಿಂತು ಕೈಯನ್ನು ಮಾಡತಿ ಮಣಿಯೊಳಗ ಯಾರೆಲ್ಲ ಬಾಮ ಅನ್ನತಿ ಕಿತ್ತಲಿ ಕಿತ್ತಲಿ ನಮ್ಮೂರ ಹೊಗಲಿ ಕಿತ್ತಲಿ ಕಿತ್ತಲಿ ನಮ್ಮೂರ ಹೊಗಲಿ ಜಾತ್ರೆಗೆ ಬಾಗಿಲು ಸ್ವಲ್ಪ ಕಿತ್ತಲು ಚಲವಿನ ಚಿತ್ತಾರ ಹೋಗೋಣಿಯತ್ತಾರ ಬಾಬಾ ಚಲವಿನ ಚಿತ್ತಾರ ಹೋಗೋಣಿಯತ್ತಾರ ಇವನೋನ ಕೈ ಇದನ್ನ ಏನು ಕೈ ಮಾಡಿ ಇವನ ಟಮಾಟೆ ಹಣ್ಣ ಮಾಡಿ ಯಾನ ಮಣಿ ಇಚ್ಚೋಕ್ತಾನ ಮರ್ರಿ ಇವನು ಬೀದಿ ತಿರುಗಾಡ್ತೀನಿ ತಮ್ಮನ ಪೋಪ ಹಿಡ್ಕೊಂಡ ಅವ್ವ ಬರ್ತಾರೆ ಹೋಗಲಾಕ ಕರ್ಕೊಂಡ ಹಾದಿ ಬೀದಿ ತಿರುಗಾಡ್ತೀನಿ ನಿನ್ನ ಪೋಪ ಹಿಡ್ಕೊಂಡ ಹಾದಿ ಬೀದಿ ತಿರುಗಾಡ್ತೀನಿ ನಿನ್ನ ಪೋಪ ಹಿಡ್ಕೊಂಡ ಅವ್ವ ಬರ್ತಾರೆ ಹೋಗಲಾಕ ಕರ್ಕೊಂಡ ಬರ್ತೇನೆ ಅಂದಿದಿ ಸೋಮಾರ ಬಂದಿದ್ದು ಹುಡುಗಿ ಮಗಳಾರ ಬರ್ತೀನಿ ಅಂದಿದಿ ಸೋಮಾರ ಬಂದಿದ್ದು ಹುಡುಗಿ ಸೋಮಾರ ಓದು ಓದು ಅನ್ನೋದು ಮಗಳಾರ ಬಂಡಾರ ಸುದು ಸುಕುರಾರ ಓದು ಓದು ಅನ್ನೋದು ಮಗಳಾರ ಬಂಡಾರ ಸುದು ಸುಕುರಾರ ಎಲ್ಲವೂ ಹೋಗೋಣ ಹೆಂಗಾರ ಕಲ್ಲಾರ ಗಂಡಿ ಕೈಯಾರ ಎಲ್ಲವೂ ಹೋಗೋಣ ಹೆಂಗಾರ ಕಲ್ಲಾರ ಗಂಡಿ ಕೈಯಾರ ಓದು ಓದು ಅನ್ನೋದು ಮಗಳಾರ ಬಂಡಾರ ಸುಮಸುರಾರ
ಲೇ ನಿನ್ನವನ ಕಾಮಿನಿ ಓಯ್ ನೀ ಹಿಂಗ್ ಮಾಡ್ರಿ ಹೆಂಗ ನಿನ್ನವನೊಂದ ಅಲ್ಲ ನಡು ರಾತ್ರಿಯಾಗ ಟೈಮ್ ಯಾರು ಮನಿ ಕಡೆ ಸುಳುವ ಇಲ್ಲ ನಿನಗ ಯಾಡಲ್ಲ 3:30 ಇನ್ನೊಂದಿಟ್ಟು ನಿಂತ್ರ 6 ಹಾಕೈತಿ ಬಿಟ್ಟು ನೀನು ಹೊರಟು ಹೋಗ್ತಿ ಆದ್ರ ಹಿಂಗಾದ್ರೆ ಹೆಂಗ್ ನನ್ನ ಪಜಿತಿ ಯಪ್ಪ ನಾರ್ ಏನ್ ಮಾಡ್ಲಪ್ಪ ಬಡ ಬಡ ಮುಹೂರ್ತ ನೋಡಿ ಮದ್ವೆ ಮಾಡಂದ್ರ ನೀನು ಮಾಡಕ ತಯಾರಿಲ್ಲ ಅದಕ್ಕ ಈ ನಮೂನಿ ನಿಂತಿನ್ ನೋಡ್ಯಪ್ಪ ನಾನು ಯಾವ್ದೋ ಊರಿನ ತಪ್ಪು ಮಾಡ್ರಿ ದೊಡ್ಡ ಸಮಸ್ಯೆ ನೋಡ್ರಿ ನಾಳೆಯಿಂದ ಬೇಕಾದ್ರೆ ನಿಮ್ಮ ಮನೆಗೆ ಬರ್ತಾನ್ರಿ ಮಾವ ಅಂತ ಮಾವ ಅಲ್ಲೋ ಎಲ್ಲರಿಗೂ ಊರಾಗ ಮಾವ ಅಂದ್ರ ನನ್ನ ಮಗಳೇನು ಮಹಾಭಾರತ ಏನ್ ದ್ರೌಪದಿ ಮಾಡಿದ್ರೇನ ಮಹಾಭಾರತ ದ್ರೌಪದಿಗೇನೋ 5 ಮಂದಿ ಗಂಡ ಅಂದ್ರಂತ ಈಕಿ ಊರಾಗೇನು ಮಂದಿ ಎಲ್ಲ ಬೆನ್ ಐತಾರ ಗಣಾಚುತ್ಯಾಗ ನಾಯಿಗೆ ಬೆನ್ ಐತಿ ಹಂಗೈತಾರ ಮಕ್ಕಳು ಅದಕ್ಕ ಯಪ್ಪ ಬಡ ಬಡ ಯಾವ್ದಾರ ಒಂದು ಗಂಡ ತಗದ ಮದ್ವೆ ಮಾಡ ಸುಮ್ಮ ನಿನಗೂ ಕಾಟಿರ್ಲ ನನಗೂ ಕಾಟಿರ್ಲ ಮತ್ತ ನಿನ್ನ ಮರ್ಯಾದೆನ ಉಳ್ದಂಗ ಆಗುತ್ತೋ ಯಪ್ಪ ಅದು ಮೊಬೈಲ್ದಾಗ ಅಡ್ವರ್ಟೈಸ್ ಮಾಡಿದಾನೆ ಮೆಸೇಜ್ ಈ ಕಡೆಯಿಂದ ಕೈ ಮಾಡಿ ಸರ್ ಸಾಕು ಮದುವೆ ಅಂದ್ರೆ ಹಂಗ ಹಾಕೈತಿ ಹ್ಞೂ ಮತ್ತೆ ಎಲ್ಲ ಮಾಡ್ಬೇಕಾದ್ರ ಚಲೋ 2 ವರ್ಷ 3 ವರ್ಷ ಆದಾಗ ಮದುವೆ ಆಗ್ತಾ ಇರಲ್ಲ ಅಯ್ಯೋ ಒಂದ ರಾತ್ರಿ ಮದುವೆ ಮಾಡಿದ್ರೆ ಏನ್ ಮಾಡ್ತಾರ ನಿಂದ ಡ್ಯಾಡಿ ಆಯ್ತು ನಿಮ್ ಮದುವೆಲ್ಲೋ ಇವ್ರು ಕೂಡ ಮಾಡ್ತಾನೆ ನಡಿ ಆದ್ರ ಅವತ್ತಕ್ಕ ಒಂದ್ ಸ್ವಲ್ಪ ತಡಿ ಸ್ವಲ್ಪ ಹಕ್ಕಿ ಬಂದಂಗ ಹಾರ್ಯಾಡಿ ಕುಣಿಯಾಕ ಹೋಗ್ಬೇಡ ಬಾಕಿ ಎಲ್ಲಾರು ಮೂರ್ ಹೋಗ್ದಾವ ಆಯ್ತಾಳೆಪ್ಪ ನೀ ಹೇಳ್ದಂಗ ಮಾಡ್ತೀನಿ ಮತ್ತ ಮದ್ವೆ ಗಿದ್ವಿ ಮುಹೂರ್ತ ಗಿರ್ತ ಎಂದ್ ಇಟ್ಕೊಳ್ಳೋನು ಡೇಟ್ ಎಂದ ಫಿಕ್ಸ್ ಮಾಡೋನು ಇನ್ನೇನ್ ಜಾತ್ರೆ ಆಗಿ ಜವಾಬ್ ಬೇಕಾಗ ಇಡುವ ಬರ್ದಿತ್ತು ಅವ್ರೇನೆಲ್ಲ ಹೋಗ್ತಾರ ನಾಳೆ ಹತ್ತ ಬಾರ ಹೀರ ಉಂಡ ತೋರಿಸ್ತೇನೆ ಇಂಗ್ಲೆಂಡ್ ತೋರಿಸ್ತೀನಿ ಇಂಗ್ಲೆಂಡ ಹತ್ತ ಬಾರ ತೋರಿಸ್ತೀನಿ ಇಂಗ್ಲೆಂಡ ನೀ ಅದೇ ಬಾಳವನ್ನ ನಾನಕ್ಕೆ ಬಿಡಿಸಮಂದ ನೀ ಅದೇ ಬಾಳವನ್ನ ನಾನಕ್ಕೆ ಬಿಡಿಸಮಂದ इश्क है जिंदगी जिंदगी प्यार है इश्क है जिंदगी जिंदगी प्यार है दर्द दिल की तरह सिर्फ दिलदार है दर्द दिल की तरह सिर्फ दिलदार है सिर्फ दिलदार है ನೋಡುವ ಕಾಮಿನಿ ಓ ಯಪ್ಪ ಮದುವೆಯನ್ನು ಇವ್ನು ಕೊಡೋಣ ಮಾಡ್ತಾನ ಆದ್ರ ನೀ ಇಬ್ಬರ ನಡುವೆ ನಮ್ಮ ಮುದ್ದಿನ ಆಟ ನಿಲ್ಸ್ಬಿಡ ಒಮ್ಮೆಲೆ ತಲೆ ಮ್ಯಾಲ ಬ್ಯಾಟದಿಂದ ಬಂಡಿಗಾರ ಹೋಗಿ ಬಿದ್ದಂಗ ಆತಲ್ಲ ಯಪ್ಪ ಹೆದ್ರ ಬೇಡ ಯಪ್ಪ ಈ ನಿನ್ನ ಕಾಮಿನಿ ಮಗಳು ಇರೋ ಮಟ್ಟ ಎದಕ್ಕೆ ಹೆದರ್ತೀವ ಯಪ್ಪ ಮಗಳ ಕಾಮಿನಿ ಈ ಕ್ಲೈಮ್ಯಾಕ್ಸ್ ನಲ್ಲಿ ಏನಾಗೋದು ಕಾದ್ ನೋಡ್ಬೇಕವ್ವ ಆಯ್ತಾಳಪ್ಪ ನಾವಿನ್ನ ಬಂದ ಒಳ ತತ್ತು ಹೋಗುಂಬಾ ಇನ್ನ ಬಾ ಮಗಳ ಅಪ್ಪ ಕೂಡಿ ಮಕ್ಕಳ ಏನೋ ಪ್ಲಾನ್ ಮಾಡ್ತಿದಾರ ಮಾಡ್ಲಿ ಅದ ಏನೇ ಇರ್ಬೋದು ಹೋಯ್ ಬರ್ತೀನಿ ತಾಟ ಏನ್ ಮಾಡು ನಿನಗೈತಿ ಕೊಡದಲ್ಲ ಮಗನ ಏನ್ ಪೀಸ ನಾನೆಷ್ಟೇ ಆಸೆಯಿಂದ ಬಳಿ ಬಂದರು ಹಸಿದ ಮರಿಯಂತೆ ಬಳಿ ಬಂದರು ರೋಹಿಣಿ ಎಲ್ಲದಕ್ಕೂ ಒಂದೊಂದು ಕಾರಣ ಕೊಟ್ಟು ಹಿಂದೆ ಸರಿಯುತ್ತಿರಲ್ಲ ಇದಕ್ಕೆ ಕಾರಣ ಏನಿರಬಹುದು ಮದುವೆ ನಾವು ಇಬ್ಬರು ಇಷ್ಟಪಟ್ಟೆ ಆಗಿರೋದು ಅಂದಮೇಲೆ
ಅವಳಿಗೆ ಈ ರೀತಿ ನನ್ನ ಮೇಲೆ ಆಸೆ ಇರದಿದ್ದರೆ ಈ ರೀತಿ ಮದುವೆಯಾಗಿ ಸಂಕಟ ಪಡುತ್ತಿರಲಿಲ್ಲ. ರೋಹಿಣಿಯ ಈ ವರ್ತನೆ ನನಗೆ ಬಿಡಿಸಲಾಗದ ಒಗಟಾಗಿ ಚಿಂತೆಯಲ್ಲೇ ಬೇಯಿಸುತ್ತಿದೆ. ಅದೇನೇ ಆಗಲಿ, ಇಷ್ಟು ದಿವಸದಿಂದ ಕೂಡಿಟ್ಟುಕೊಂಡ ಬಂದ ಬೈಕ್ಗಳನ್ನೆಲ್ಲ ಬಲವಂತದಿಂದಲಾದರೂ ತೀರಿಸಿಕೊಳ್ಳಲೇಬೇಕು. ಗಂಡ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡುವುದು ಮಹಾ ಅಪರಾಧವಾದರೂ ನಾನೇನು ಮಾಡಲಿ? ಕಟ್ಟಿ ಹಾಕಿದಷ್ಟು ಬೈಕಗಳು ಹೆಚ್ಚಾದಂತೆ ಮನಸ್ಸು ಚಿತ್ತ ಕೆಡಿಸುತ್ತಿದೆ. ಇದೇನು ಮಹಾಪ್ರಭುಗಳು ಆಳವಾಗಿ ವಿಚಾರ ಮಾಡಿ ಚಿಂತೆಗೊಳಗಾಗಿದ್ದಿರಲ್ಲ. ಗಡಿಯಲ್ಲಿ ನನಗೆ ಇದ್ದು ಯುದ್ಧ ಮಾಡಿದಂತೆ. ಪ್ರಜೆಗಳ ಚಿಂತೆ ಆಗಲಿ, ಶತ್ರು ಬಲದ ಸೈನ್ಯದ ಭಯವಾಗಲಿ ನನಗಿಲ್ಲ. ಕಾರಣ ಆ ದೇವರು ಆ ವಿಷಯದಲ್ಲಿ ನನಗೇನು ಕಡಿಮೆ ಮಾಡಿಲ್ಲ. ಬಲಾಢ್ಯ ಸೈನಿಕರನ್ನು ಬಲಿಷ್ಠ ತೋಳುಗಳನ್ನು ಕೊಟ್ಟಿದ್ದಾನೆ. ಆದರೆ ನನಗೆ ಗೊತ್ತಿಲ್ಲದ ಹಾಗೆ ನನ್ನಲ್ಲಿರೋ ಯಾವುದೋ ಒಂದು ದೌರ್ಬಲ್ಯ ನನ್ನನ್ನು ಜಿಗಣೆಯಂತೆ ರಕ್ತ ಇರುತ್ತೆ. ಅದನ್ನು ಕಂಡು ಹಿಡಿಯಲು ಪ್ರಯತ್ನವಷ್ಟು ಮಾಯವಾಗುತ್ತಿದೆ. ಪಾಪ, ಇವನಿಗೇನು ಗೊತ್ತಾಗಬೇಕು? ಇದರಲ್ಲಿ ಇವರದೇನೂ ತಪ್ಪಿಲ್ಲ. ಎಲ್ಲ ತಪ್ಪು ಕೂಡ ನನ್ನದೇ. ಅದೇನೇ ಆಗಲಿ, ಇಲ್ಲಿದ್ದ ವಿಚಾರ ಬಿಟ್ಟು ಇವರೊಂದಿಗೆ ಸಂತೋಷದಿಂದ ಇರಬೇಕು. ನೋಡಿ, ಆಲೋಚನೆಯನ್ನು ಬಿಟ್ಟು ನನ್ನೊಂದಿಗೆ ಕೂಗಿ ಹಾಡಿ ಬನ್ನಿ. ಸಂಗಾತಿ ಸಂಗಾತಿ ಓ ಸಂಗಾತಿ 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 ಓ ಸಂಗಾತಿ ಕಲ್ಲಂತಿ ಗಮ್ಮಂತಿ ಓ ಸೇವಂತಿ ಸಹರಾಗಿನಿ ನನ್ನ ಸಹಕಾರಿಣಿ ನನ್ನ ಎದೆಯಾಳೋ ತೋರಸಾಗಿ ಸಹಧರ್ಮಿಣಿ ನರಗಳ ಒಳಗೆ ಹೊರಗಳ ಕೆಳಗೆ ಒಲವಿನ
ವಯಸ್ಸಿಗೆ ಬಂದ ಹೆಣ್ಣು ವಾಂತಿ ಮಾಡುವುದೆಂದರೆ ಇದರ ಅರ್ಥ ಅವಳು ಗರ್ಭಿಣಿ. ನೋ ನೋ, ನಾನು ಕೆಟ್ಟು ಹೋದೆ. ಈ ಬಡ ಬಿಕಾರಿಗೆ ಮೃಷ್ಟಾನ್ನ ಭೋಜನ ಮಾಡಲು ಕೊಟ್ಟು ನಾನು ಕೆಟ್ಟು ಹೋದೆ. ನಾನು ನೀತಿಗೆಟ್ಟ ಹೆಣ್ಣಲ್ಲ. ನಾನು ನಿಮಗೆ ಯಾವ ರೀತಿ ಮೋಸ ಮಾಡಿಲ್ಲ. ನೀವು ನನ್ನ ಮಾತನ್ನು ನಂಬಿ ನಾನೆಯೂ ಸತ್ಯ. ಆ ವ್ರತ ಈ ವ್ರತವೆಂದು ಗಂಡನಿಂದ ದೂರವಿದ್ದು ಈಗ ಯಾರದೋ ಪಾಪದ ಪಿಂಡವನ್ನು ಹೊಟ್ಟೆಯಲ್ಲಿಟ್ಟುಕೊಂಡಿರುವೆಲ್ಲ, ನನ್ನನ್ನೇ ಮಾಡಿ ನನ್ನನ್ನೇಕೆ ಸಾಯಿಸುತ್ತಿರುವೆ? ಓಹೋ, ಅಂದರೆ ನಾನು ಸತ್ತರೆ ನೀನು ಹಾಯಾಗಿ ಇರ್ಬೋದಂತ ದುರಾಲೋಚನೆ. ಶಿವ ಶಿವ, ಹೇತ ಮಾತನಾಡ್ತಾ ಇದ್ರೆ ನೀವು. ಈ ಅನಾಥ ಹೆಣ್ಣಿಗೆ ದಿಕ್ಕು ತೋರಿಸೋ ಪರಮಾತ್ಮರೇ ನೀವು. ಆದ್ಮೇಲೆ ನಿಮ್ಮ ಸಾವು ನಾನು ಬಯಸುತ್ತೇನೆ. ಇಲ್ಲ ಸ್ವಾಮಿ, ಇಲ್ಲ. ಏನು ಆದರ್ಶ ದಂಪತಿಗಳು ಕಣ್ಣೆಂಚಿನಿಂದ ನೀರು ಸುರಿಸುತ್ತಿರುವಲ್ಲ, ಯಾಕೆ ಈ ಮನೆಯಲ್ಲಿ ಯಾರಾದರೂ ನೆಗೆದು ಬಿದ್ದರೆ? ನಾಗರಾಜ್, ಅದೇನು ರಾಜು, ಅಷ್ಟೊಂದು ಶಾಕ್? ಇದಕ್ಕಿಂತಲೂ ದೊಡ್ಡ ಶಾಖ ಕೊಡುತ್ತೇನೆ. ಅದನ್ನು ತಡೆದುಕೊಳ್ಳಲು ನಿನ್ನ ಗುಂಡಿಗೆಯನ್ನು ಗಟ್ಟಿ ಮಾಡಿಕೊ. ಈ ನಿನ್ನ ಮುದ್ದಿನ ಮಡದಿ ಅಲಿಯಾಸ್ ರೋಹಿಣಿ ಒಂದಾನೊಂದು ಕಾಲದಲ್ಲಿ ನನ್ನ ಪ್ರೇಯಸಿಯಾಗಿದ್ದಳು. ಥು, ನೀಚ ರೀ, ಈ ನೀಚ ಮಾತನ್ನು ಕೇಳಬೇಡಿ. ಯಾವುದೋ ಸೇಡಿಗಾಗಿ ಈ ರೀತಿ ಮಾತನಾಡ್ತಾ ಇದ್ದಾನೆ. ಎಲ್ಲೋ ನೀಚ, ಈ ರೀತಿ ಮಾತನಾಡಲು ನಾಚಿ ಆಗುದಿಲ್ವೇ ನಿನ್ನ ಹೇಸಿಗೆ ಜನ್ಮಕ್ಕೆ? ನಾಚಿಕೆಯನ್ನು ಗಂಟು ಕೊಟ್ಟಿಕೊಂಡಿರುವ ಹೆಣ್ಣೆ ನಿಜಾಂಶವನ್ನು ಹೊರಬಿಟ್ಟಿರುವಾಗ ಕಟ್ಟುಕತೆಯಿಂದ ಕಣ್ಣೀರಿಟ್ಟು ನನ್ನನ್ನ ಗೆಲ್ಲುವೆ ಅಂತ ತಿಳಿದಿರುವೆಯಾ? ಬಡವರ ಮನೆ ಹೆಣ್ಣು ಭಾಗ್ಯವೆಂದು ತಿಳಿದು ನಿನ್ನನ್ನ ಪೂಜಿಸೋದಕ್ಕೆ ಎಂತ ಬರೆಯುವುದು ಬಿಟ್ಟೆ. ರಾಜು, ಹೆಣ್ಣಿಗೆ ಯಾವತ್ತು ಸಲಿಗೆ ಕೊಡಬಾರದು. ಕೊಟ್ಟರೆ ಅವರು ನಮ್ಮ ಹಣೆಬರವನ್ನೇ ತಿದ್ದುವರು. ಉದಾಹರಣೆಯಾಗಿ ನೋಡು, ನಿನ್ನ ಕಣ್ಣು ಮುಂದೆ ನಿಂತಿದ್ದಾಳೆ ಮಹಾಪತಿವರ್ತೆ ಮುತ್ತೈದೆ ಹೆಣ್ಣು. ನೀಚ, ಪರಸರ ಹೆಣ್ಣಿಗೆ ಕಿರಿಕಿರಿಯ ಮಾತನಾಡಿ ಈ ರೀತಿ ಹೇಳಲು ನಿನಗೆ ನಾಚಿಕೆ ಆಗೋದಿಲ್ಲವೇ? ಮುಖದ ಮೇಲೆ ಮೀಸೆ ಹೊತ್ತುಕೊಂಡು ಹೆಣ್ಣಿನಂತೆ ಚಾಡಿ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸಿಗೆ ಜನ್ಮಕ್ಕೆ. ಸ್ವಾಮಿ, ದಯವಿಟ್ಟು ನನ್ನ ಮಾತನ್ನು ನಂಬಿ. ಹುಚ್ಚು ಹೆಣ್ಣೆ, ಈ ನಿನ್ನ ನೀಚತನಕ್ಕೆ ಅವನೆನ್ನೇಕೆ ಬಲಿಪಶು ಮಾಡುತ್ತಿರುವೆ? ಕತ್ತಲು ದಾರಿಯಲ್ಲಿ ಎಡಿ ಬಿದ್ದವನನ್ನ ಎತ್ತಿ ಎಚ್ಚರಿಸಿದ ಪುಣ್ಯಾತ್ಮನೇನು. ಇಂಥವನಿಗೆ ಶಪಿಸಿದರೆ ನಿನ್ನ ಕತ್ತು ರುಚಿಗೆ ಸಾಯಿಸುವೆ. ಬೇಡ ಬೇಡ, ನನ್ನ ಕಣ್ಣು ಮುಂದೆ ನಿಂತು ನನ್ನನ್ನು ಕೊಲೆಗಾರನ್ನಾಗಿ ಮಾಡಬೇಡ. ಎಲ್ಲಾದರೂ ಮೊದಲು ಹೊರಟು ಹೋಗು. ಬಿಡಿ, ದಯವಿಟ್ಟು ಹಾಗೆನ್ನ ಬಿಡಿ. ನಿಮ್ಮನ್ನು ಆಗಲಿ ನಾನು ಎಲ್ಲಿಗೆ ಹೋಗೋದಿಲ್ಲ. ಹೋಗಂದ್ರೆ ಈ ಮನೆ ಬಿಟ್ಟು ನಾನು ಹೋಗೋದಿಲ್ಲ ರೀ. ನಾನು ನಿಮ್ಮನೆ ನಂಬಿಕೊಂಡು ಬಂದಿದ್ದೇನೆ. ನಿಮ್ಮ ಆಶ್ರಯದಲ್ಲಿ ನಾನು ಬೆಳೆದಿದ್ದೇನೆ. ಅಂದಮೇಲೆ ಹೋಗು ಅಂತ ಹೇಳಿದ್ರೆ ನಾನು ಎಲ್ಲಿಗೆ ಹೋಗ್ಬೇಕು? ನೋಡಿ, ನೀವೇ ನನಗೆ ಆಸರ. ನಾನೊಂದು ಅನಾಥೆ ಹೆಣ್ಣು ರೀ. ಅನಾಥೆಯಂತೆ ಏಕೆ ಹಲಬುತ್ತಿರುವೆ? ನಿನ್ನಂತ ಅನಾಥರು ಈ ಭೂಮಿ ಮೇಲೆ ಎಷ್ಟೋ ಜನರಿದ್ದಾರೆ. ಅವರೊಂದಿಗೆ ಜೊತೆಗೂಡಿ ಬದುಕಿಗೆ ಹೋಗು. ಶ್ರೀಮಂತಿಕೆ ಸುಖವನ್ನು ಅನುಭವಿಸುವುದಕ್ಕೂ ಒಳ್ಳೆಯ ಅದೃಷ್ಟವಿರಬೇಕು. ರೋಹಿಣಿ, ಕ್ಷಣ ಕ್ಷಣಕ್ಕೂ ನನ್ನ ಕೋಪ ಉಕ್ಕೇರತೊಡಗುತ್ತದೆ. ಏನಾದರೂ ಅನಾಹುತ ಘಟಿಸುವುದಕ್ಕಿಂತ ಮುಂಚೆ ಅಂಗಳ ಬಿಟ್ಟು ದಾಟು. ನಿನ್ನಂತ ಶೀಲಗೆಟ್ಟ ಹೆಣ್ಣನ್ನು ಶ್ರೀಮಂತರ ಮನೆಯಲ್ಲಿ ಇಟ್ಟುಕೊಂಡರೆ ಮನೆಗೆ ಮಾರಿ ಒಕ್ಕರಿಸಿದಂತಾಗುವುದು. ಅದೃಷ್ಟ ಲಕ್ಷ್ಮಿ ಹೆದರಿ ಓಡಿ ಹೋಗೋಳು. ನಡೆ, ಮೊದಲು ನೀನು ಇಲ್ಲೇ ನಿಂತಷ್ಟು ನನಗೆ ಕೇಳು.
ನಾನಿಟ್ಟಿರೋ ಗುರಿಯನ್ನು ತಲುಪಲು ಮೊದಲನೇ ಮೆಟ್ಟಿಲ ಹತ್ತಿ ಯಶಸ್ವಿಯಾದೆ. ಮಾವ, ನೀನಿಟ್ಟಿರುವ ಪ್ರೀ ಪ್ಲಾನ್ ನಿನಗೆ ತಿರುಮಂತ್ರ ನೀಡುವಂತೆ ಮಾಡಿ ಈ ಆಸ್ತಿಗೆಲ್ಲ ನಾನೇ ಅಧಿಕಾರಿಯಾಗುವೆ. ನಾನು ಆಡಿದ ನಾಟಕಕ್ಕೆ ಧೂಳಿಪಟದಂತೆ ಹಾರಿ ಹೋದ ಹಕ್ಕಿಯನ್ನು ಪಂಜರದಲ್ಲಿ ಬಂಧಿಸಿ ಸಮಯ ನೋಡಿ ಸುಟ್ಟು ತಿನ್ನುವೆ. ರಾಜೇಗೌಡ, ಅಂದದ ಅರಗಿಣಿಯನ್ನು ಪಂಜರದಿಂದ ಹೊರಗಟ್ಟಿ ಬಹಳ ತಪ್ಪು ಮಾಡಿರುವೆ. ಆ ತಪ್ಪಿಗೆ ಪ್ರಾಯಚಿತ್ತ ನೀಡಲೇಬೇಕು. ನಾನು ಹೆಣದ ಬಲಿಯಲ್ಲಿ ಹೇಳಿಗಳಂತೆ ಬೀಳುತ್ತವೆ. ಈ ಮಾದೇಗೌಡ ಹಠವೇ ಹೀಗೆ. ನಂಬಿದರೆ ಕಾರಣಾಯಕ, ಸಿಡಿದದ್ದರೆ ಸಾಹಸ ಶಿವ. ಕಾಮದಾಟಕ್ಕೆ ಆಮಂತ್ರಿಸಲು ಆನಂದದಿಂದ ಆಗಮಿಸುತ್ತವೆ ನನ್ನ ಅಂದದ ಅರೆಗಿಳಿ ಮೋಹಿನಿ. ನಾನು ನಂಬಿಸಿದ ಪ್ರೀತಿ ನಿಜವೆಂದು ನನ್ನ ಆಟಕ್ಕೆ ನಾಚಿಕೆ ಬಿಟ್ಟು ಕುಣಿಯಲು ಸಿದ್ಧ ಆಗಿದ್ದಾಳೆ. ನಿನ್ನ ಹುಚ್ಚ ಪ್ರೀತಿ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರುವುದು ನಿನ್ನ ಸೌಂದರ್ಯ, ನಿಮ್ಮ ಅಪ್ಪನ ಆಸ್ತಿ. ಅವು ಎರಡೂ ನನ್ನ ಕೈವಶ ಮಾಡಿಕೊಂಡರೆ ನಿಮ್ಮಿಬ್ಬರನ್ನು ಕೈಲಾಸಕ್ಕೆ ಕಳಿಸುವಿನಿ. ರವಿಗಿನ ತಂಗಿ ನನ್ನ ಪ್ರಾಣನಂತೆ ಶ್ರೀಮಂತರ ಮನೆಯಿಂದ ಆಚೆ ಬಂದಿದ್ದಾಳೆ. ಸಮಯ ಸಾಧಿಸಿ ಅವಳ ಶೀಲದೊಂದಿಗೆ ಆಟವಾಡಿ ಬಹಳ ದಿವಸದಿಂದ ಕಾಡುತ್ತಿರುವ ನನ್ನ ಕನಸನ್ನು ನನಸಾಗಿಕೊಳ್ಳುವೆ. ಮೊದಲು ಮೋಹಿನಿ ಅಪಹರಣ, ಆಮೇಲೆ ರೋಹಿಣಿ ಶೀಲಹರಣ. ಇದೇನು ಸಂತೋಷದಲ್ಲಿ ತೇಲಾಡ್ತಾ ಇದ್ದೀರಾ? ಯುದ್ಧಕ್ಕಿಂತ ಮಿಗಿಲವಾದದ್ದು ಏನಾದ್ರೂ ಜಯ ಗಳಿಸಿದ್ದೀರಾ? ಯುದ್ಧ ಮಾಡಿದರೆ ವೀರರ ಜೊತೆ ಮಾಡಬೇಕು. ಹೇಡಿಗಳ ಜೊತೆ ಹೋರಾಡಿ ಅವರಿಗೆ ನಮಗೂ ಯಾವ ವ್ಯತ್ಯಾಸ ಇರಲ್ಲ. ಇರಲಿ, ಏಕೋ ನನ್ನ ಮನ ನಿನ್ನ ಗಾಯನವನ್ನು ಕೇಳಬೇಕೆಂದು ಆತುರಿಸುತ್ತೆ. ಹಾಡಿ ಕುಣಿದು ಹಸಿರುಗೊಳಿಸು. ನಿಮಗೆ ಸಂತೋಷವಾಗುವುದಾದರೆ ನಿಮ್ಮ ಜೊತೆ ನಾನು ಹಾಡಿ ಕುಣಿಯುತ್ತೇನೆ. जीता तो जिसके लिए मरता था, एक ऐसी लड़की थी जिसे मैं प्यार करता था. ऐसी लड़की थी जिसे मैं प्यार करता था. जीता तो जिसके लिए मरता था, ऐसी लड़की.
ಬೆಳಕು ಹುಡುಕುದಾನ ಆರಂಭ ಅರುಣರಾಗ ಒಂದೊಂದು ಕಾಲದಲ್ಲಿ ಆರಂಭ ಮುಳ್ಳು ಪ್ರೀತಿ ಬಸುಗೆ ಆರಂಭ. ಮೋಹಿನಿ, ಬಹಳ ದಿವಸದಿಂದ ಹೆಪ್ಪುಗಟ್ಟದ ಬಯಕೆ ಇಂದು ಕೈ ಬಿಚ್ಚಿ ಕುಡಿದಂತೆ ಆಸೆ ಇದೆ. ನೀನು ಸಹಕರಿಸಿದಂತೆ ತುಂಬಾ ಉಪಕಾರ ಆಗುವುದು. ಎಲ್ಲದ ಒಪ್ಪಿಗೆ ನೀಡು ಮೋಹಿನಿ, ಒಪ್ಪಿಗೆ ನೀಡು. ಅದೇನೆ ಇವತ್ತು ಆ ನಾಗರತ್ನೆ ವರ್ತಿಸುತ್ತಿರುವಿರಿ. ಅರ್ಥವಿಲ್ಲದ ಮಾತುಗಳು ಅರ್ಥಕ್ಕೆ ತುಂಡುಗರಿಸಿದಂತೆ ಮಾತನಾಡಬೇಡ. ಮಾಗಿದ ಹಣ್ಣಿನಂತಿರುವ ನಿನ್ನ ಯೌವನ ನನ್ನನ್ನು ಮುಗ್ಧನಾಗಿ ಮಾಡಿದೆ. ಬಾಯಲ್ಲಿ ನೀರು ಬಿಡಿಸಿದೆ. ಮಾಂದಸ ಬೀರುವೆ ಮುಗುವನಗಿಗೆ ಮಂಚದಿಂದ ಆವರಣ ನೀಡು. ಮಂಚಕ್ಕೆ ಮಾದೇಗೌಡ, ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಒಂದು ಹೆಣ್ಣಿನ ಮಾನದ ಮೇಲೆ ಈ ರೀತಿ ನೋಡಿ ಜೊಲ್ಲು ಸುರಿಸುತ್ತಿರುವಲ್ಲ, ಇಂಥ ಮಂದಿಯಲ್ಲಿ ನಿನ್ನ ಮಾನ ಕಳಿಬೇಕಾಗುತ್ತದೆ. ಎಚ್ಚರ! ಸೋದರ ಮಾವನೆಂದು ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೇನೆ. ನನ್ನ ಮಾನಕ್ಕೆ ಜೊಲ್ಲು ಸುರಿಸುವುದನ್ನು ಬಿಟ್ಟು ಈ ರೀತಿ ಜೊಲ್ಲು ಸುರಿಸಲು ನಾಚಿಕೆ ಆಗುವುದಿಲ್ಲ ನಿನ್ನ ಹೆಚ್ಚು ಜನ್ಮಕ್ಕೆ. ಮನಸ್ಸು ಕೊಟ್ಟ ಹೆಣ್ಣನ್ನು ಮಂಚಕ್ಕೆ ಕರೆಯಲು ನಾಚಿಕೆ ಬೇಕಾಗಿಲ್ಲ. ಧೈರ್ಯ ಒಂದು ಬೆಳೆ ಸಾಕು. ಇಷ್ಟಪಟ್ಟ ಹೂವನ್ನು ಇಷ್ಟಕ್ಕೂ ನಾನೇನು ನಿನ್ನ ಲೈಲಾ ಮಜ್ನು ಗಾಢವಾಗಿ ಪ್ರೀತಿಸಿಲ್ಲ. ಜಸ್ಟ್ ಡ್ರಾಮಾ, ಪ್ರೀತಿಯ ನಟನೆ. ಆ ನಟನೆಯಲ್ಲಿ ನೀನು ನಾಟ್ಯ ರಾಣಿಯಾಗಿ ಈ ರತಿ ಮನ್ಮಂತನಿಗೆ ಕಾಮದಾಟ ಆಡಬೇಕೆಂದು ಇಚ್ಛೆ. ಆ ಇಚ್ಛೆಗೆ ಉತ್ತರಿಸಿದರೆ ತಿಂದು ಸಪ್ಪಿ ತಿಪ್ಪಿಯಲ್ಲಿ ಬಿಸಾಕಿ. ಮಾಧು, ನಂಬಿದ ಹೆಣ್ಣನ್ನು ಮೋಸ ಮಾಡಿ ಆ ಹೆಣ್ಣನ್ನು ಹಾದರಕ್ಕೆ ಇರಿಸುವುದು. ಆ ಹೆಣ್ಣು ನಿನಗಾಗಿ ತನ್ನನ್ನೇ ತಾನು ಮೀಸಲಾಗಿಟ್ಟಿರುತ್ತಾಳೆ. ನೋಡು, ಆ ಹೆಣ್ಣನ್ನು ಆನಂದವಾಗಿ ಹಾರಾಡ ಬಿಡು. ಹಠ ತೊಟ್ಟು ಹಳ್ಳಕ್ಕೆ ಬೀಳಿಸಬೇಡ. ಕಾಮದ ದಹ ಕಾದ ಹಾಲಿನಂತೆ ಹೊಕ್ಕುತ್ತಿರುವ ಬೆಂಕಿಯನ್ನು ನಿಂದಿಸಿದಂತೆ ಮಾತನಾಡೋದು. ಹುಕ್ಕೇರಿದ ತಣ್ಣಗಾಗುವವರಿಗೆ ನಿನ್ನ ದೇಹವನ್ನು ನೀರಿನಂತೆ ನನ್ನ ದೇಹದೊಂದಿಗೆ ಬೆರೆಸಿದರೆ ಮಾತ್ರ ತಣ್ಣಗಾಗುವುದು. ಸಮಯವನ್ನು ಸಾಧಿಸಿ ಸಮಯವನ್ನು ನದಿ ಹರಿಯುವಂತ ನದಿಯಂತೆ ತಡೆದು ಹಾಕು. ಏ ದುಶ್ಯಾಸನ, ಈ ದೌರ್ಜನ್ಯ ತೊರೆದು ಹಿಡಿದಿರುವ ಆ ಹೆಣ್ಣನ್ನು ಬಿಟ್ಟರೆ ಸರಿ. ಇಲ್ಲವಾದರೆ ನಿನ್ನ ಮುಂಡದಿಂದ ರುಂಡವಿಲ್ಲದೆ ದೇಹ ಕಳೆದುಕೊಂಡು ವಿಲ ವಿಲ ಒದ್ದಾಡಿ ಜೀವ ಕಳೆದುಕೊಂಡು ನಿಸ್ತೇಜವಾಗುವುದು. ರಘು, ಶೀಲ ಕೈಯುತ್ತಿರುವ ಹೆಣ್ಣಿಗೆ ಸೀರೆ ನೀಡಲು ಶ್ರೀಕೃಷ್ಣನ ಗತೆ ಮುನ್ನುಗ್ಗಿ ಬರಬೇಡ. ನಿನಗಿದೆ ಸಂಬಂಧ ಇಲ್ಲದ ವಿಷಯ. ಸುಮ್ಮನೆ ಬಂದ ದಾರಿಗೆ ಸುಂಕಲ್ಲದೆ ವಾಪಸ್ ಹೋಗು. ಮಹಾತಪಸ್ಸಿಗೆ ಜಮದಗ್ನಿ ಕೋಪಕ್ಕೆ ರೇಣುಕೋದೇವಿ ಶಾಪದಂತೆ ನನ್ನ ಕೋಪಕ್ಕೆ ಶಾಪತಗನಾಗಿ ನೋವಿನಿಂದ ನೆರವೇರಬೇಡ. ಮಹಾಪತಿವ್ರತೆಯಾದ ರೇಣುಕಾದೇವಿಯು ಸತ್ತು ಹೋದ ಜಮದಗ್ನಿಯನ್ನ ಬದುಕಿಸಿದ ಕತೆ ನಿನಗೂ ಗೊತ್ತಿರಬಹುದು. ಗರತಿ ಹೆಣ್ಣನ್ನ ಕೆಣಕಿ ಕಾಡಿದ ಯಾವ ಗಂಡಸು ನೆಮ್ಮದಿಯಿಂದ ಸತ್ತಿಲ್ಲ. ನೀನೇ ನಿನ್ನ ದುರ್ಬುದ್ಧಿಯನ್ನ ದೂರ ತಳ್ಳಿಕೊಂಡು ಹಿಡಿದಿರುವ ಆ ಹೆಣ್ಣನ್ನು ಬಿಟ್ಟರ ಸರಿ. ತಡ ಮಾಡಿದರೆ ರಕ್ತದ ರುಚಿ ನೋಡದೆ ಬಹಳ ದಿನದಿಂದ ತುಕ್ಕು ಹಿಡಿದಿರುವ ನನ್ನ ಚೂರಿ ನಿನ್ನ ಹೊಟ್ಟೆಯೊಳಗೆ ಸೇರಿ ಕರುಳನ್ನ ಕತ್ತರಿಸಿ ನೆತ್ತರವನ್ನ ನೀರಿನ ಕಾಲುವೆ ಅಂತ ಇರಿಸುವುದು. ನನ್ನ ಸೆರೆಯಲ್ಲಿ ಸಿಕ್ಕ ಹೆಣ್ಣನ್ನು ದಕ್ಕ ಬಿಡಿಸಲು ಹೋದಾಗ ಒಂದಲ್ಲ ಒಂದು ದಿವಸ ಉತ್ತರ ಕೊಟ್ಟೇ ಕೊಡುತ್ತೇನೆ. ನಾನು ಕೊಡುವ ಉತ್ತರದಿಂದ ಮತ್ತೆ ಯಾವತ್ತೂ ನೀನು ಜೀರ್ಣಿಸಿಕೊಳ್ಳಲಾಗುವುದಿಲ್ಲ.
ಬದಲಾಗಿ ನೋವಿನಿಂದ ಕಣ್ಣೀರು ಸ್ನಾನ ಮಾಡುವೆ. ಈ ಮಾದೇಗೌಡ ಅನಿಸುತ್ತಾನು ಅಂಜಿಕೆ ಮಾಡುತ್ತಾನಂತ ಮಾಡೇ ತೋರಿಸುತ್ತಾನೆ. ನನ್ನ ರೋಷಾಗ್ನಿ ಕಿಡಿಗಳು ಚೊಟ್ಟು ಬಸಲು ಕರುಕುಲು ಮಾಡಿ ನೋಡಿ, ಆಪತ್ಕಾಲದಲ್ಲಿ ಆಂಜನೇಯಗೆ ಬಂದು ನನ್ನ ಮಾನ ಪ್ರಾಣ ಕಾಪಾಡೋದಕ್ಕೆ ತಮಗೆ ಶರಣಾರ್ಥಗಳು. ಇದು ಉಪಕಾರವಲ್ಲ, ಕರ್ತವ್ಯ, ಮಾನವೀಯತೆ. ಕಷ್ಟದಲ್ಲಿದ್ದವರನ್ನ ಕರುಣೆಯಿಂದ ರಕ್ಷಿಸುವುದೇ ಮನುಷ್ಯತ್ವ. ಈ ಅಸಹಾಯಕತೆಯಿಂದ ಕೈ ಚೆಲ್ಲಿ ಕುಳಿತವರ ಮೇಲೆ ರಬ್ಬರ್ ಹಾವು ಎಸೆಯುವುದು ಈ ಮಾನವ ಜನ್ಮಕ್ಕೆ ತಕ್ಕ ಕಾರ್ಯವಲ್ಲ. ನೋಡಿ, ನಿಮ್ಮ ವೇಷಭೂಷಣ ನೋಡಿದರೆ ನೀವು ಒಳ್ಳೆಯವರಾಗಿ ಕಾಣುವುದಿಲ್ಲ, ರೌಡಿಗಳ ಹಾಗೆ ಕಾಣುತ್ತೀರಾ. ನೀವು ಹೀಗಾಗಲು ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಘಟನೆ ಆಗಿರಬೇಕು. ಆ ಘಟನೆ ಏನೆಂದು ಅದಕ್ಕೆ ಕಾರಣ ಹೇಳ್ತೀರಾ? ನನ್ನ ಕತೆಗೆ ಇನ್ನೊಬ್ಬರಿಂದ ತಿರುವು ಪಡೆಯುವುದು ನನಗೆ ಇಷ್ಟವಿಲ್ಲ. ಅನುಕಂಪದಲೆ ಮೇಲೆ ತೇಲಲು ನನ್ನ ಹೃದಯದ ದೋಣಿಯು ಚಾಲನೆಯಲ್ಲಿಲ್ಲ. ಶೇಡು ಬಾಳಿನ ಕೀರ್ತಿ. ನೋಡಿ, ಅವರಿಂದನೇ ಅವರಿಗೆ ತಿರುಗೇಟು ಕೊಡುವುದು. ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿರುವಾಗ ಪ್ರೀತಿ ಅದರಲ್ಲಿ ಸಿಕ್ಕು ಸುಟ್ಟು ಬೂದಿಯಾಗದಿರುವುದೇ. ನಾನು ಅನುಭವಿಸಿದ ಒಂದೊಂದು ನೋವಿನ ಏಟು ನನಗೆ ಒಂದೊಂದು ಪಾಠವಾಗಿದೆ. ಕಲಿತ ಪಾಠವನ್ನ ಜೀವನಕ್ಕೆ ಉಪಯೋಗಿಸಿಕೊಳ್ಳದಿದ್ದರೆ ಬದುಕಿದ್ದು ಸತ್ತಂತೆ. ಬೆಕ್ಕು ಧ್ಯಾನದಲ್ಲಿ ಮಗ್ನವಾಗಿದೆ ಎಂದು ತಿಳಿದು ಇಲಿ ಅದರ ಮೇಲೆ ಚಲ್ಲಾಟವಾಡಿದರೆ ಬೆಕ್ಕು ಸುಮ್ಮನಿರಲಾರದು. ಹೀಗೆ ತಾಳ್ಮೆ ಕಳೆದುಕೊಂಡರೆ ಹೇಗೆ? ಹಿಂದಿನ ಯುವ ಜನಾಂಗ ಹಾಳಾದಂತೆ. ನೋಡಿ, ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಅದರಿಂದ ಆ ಜನಾಂಗದಿಂದ ಅದನ್ನು ಹುಡುಕುತ್ತಾ ಹೋಗಿ. ಹೌದು, ತಂಗಿಯ ಪ್ರೀತಿ, ತಂದೆಯ ನೀತಿ ಕಳೆದುಕೊಂಡು ಹಿಂಡಿನಿಂದ ತಪ್ಪಿಸಿಕೊಂಡ ಕುರಿಮರಿಯಂತಾಗಿದ್ದೇನೆ. ಆದರೆ ನೀವು ಏಕೆ ನನ್ನ ಬಗ್ಗೆ ಇಷ್ಟು ಮುತುವರ್ಜಿ ವಹಿಸಿ ನನ್ನ ಹಿಸ್ಟರಿಯನ್ನ ಕೆದಕಿ ತೆಗೆಯುತ್ತಿದ್ದೀರಿ ಎಂದು ಗೊತ್ತಾಗುತ್ತಿಲ್ಲ. ನಾನೊಂದು ಕೆಲಸಕ್ಕೆ ಬಾರದ ಗುಂಡು ಕಲ್ಲೆನ್ನುವುದು ನಿಮಗೆ ತಿಳಿದಿರಲಿ. ನನಗೆ ಗೊತ್ತು, ಅದು ಒಂದು ಆಕರ್ಷಣೆ ಅಂತ. ಆ ಸೆಳೆತದಿಂದಲೇ ನಿಮ್ಮಲ್ಲಿ ಅಭಿಮಾನ ಹುಟ್ಟಿದೆ. ಆ ಶಿಲ್ಪದಿಂದ ಕತ್ತೆ ಒಂದು ಶಿಲ್ಪಿಯಾಗಬೇಕು. ಕಣ್ಣಿಗೆ ಗುಂಡು ಕಲ್ಲಿನಂತೆ ತೋರುತ್ತಿದ್ದರೂ ಒಳಗೆ ಹಿಟ್ಟಿನಿಂದ ತುಂಬಿದೆ. ಆ ಹಿಟ್ಟುಗಲ್ಲಿಗೆ ಒಂದು ಸುತ್ತಿಗೆ ಏಟು ಬಿದ್ದರೂ ಪುಡಿ ಪುಡಿಯಾಗಿ ಹೋಗುವುದು. ಅಂತಹದರಲ್ಲಿ ಸುಂದರ ಮೂರ್ತಿಯನ್ನಾಗಿ ಮಾಡುತ್ತೇನೆನ್ನುವುದು ಒಡೆದ ಹಾಲಿನಲ್ಲಿ ಬೆಣ್ಣೆಯನ್ನು ತೆಗೆದಂತೆ. ಪರಿಣತಿ ಹೊಂದಿದರೆ ಮರಳಿ ಶಿಲ್ಪವನ್ನು ಕೆತ್ತಬಹುದು. ನಂಬಿಕೆ ಗೂಡಲ್ಲಿ. ಹೆಣ್ಣಿನ ವಯಸ್ಸನ್ನೇ ಅಳತೆ ಮಾಡಲಿಕ್ಕಾಗುವುದಿಲ್ಲ. ನೋಡಿ ಮಿಸ್, ನೀವು ಶಿಲ್ಪಿಯಾಗುವ ಸಂಭ್ರಮದಲ್ಲಿ ನಿಮ್ಮ ಯೌವನವನ್ನ ಗಾಳಿಗೆ ತೂರಿ ಬಿಡಬೇಡಿ. ನಿಮ್ಮನ್ನ ಇಷ್ಟಪಡುವ ಶಿಲ್ಪಿಯನ್ನಾಗಿ ಆಯ್ದುಕೊಳ್ಳಿ. ಕಲ್ಲು ಎಸೆಯುವ ಪ್ರಯತ್ನದಲ್ಲಿ ಕವಣಿಯನ್ನ ಕಳೆದುಕೊಂಡು ಬಲೆಗೆ ಬಿದ್ದ ಬೇಟೆ ತಪ್ಪಿಸಿಕೊಂಡು ಹೋಗುವಂತೆ ಮಾಡಬೇಡ. ನಾ ಕಂಡ ಕನಸಿನ ಶಿಲ್ಪಿ ನೀವಾಗಿರುವಾಗ ಆ ಜಾಗವು ಎಲ್ಲ ನಿಮಗಾಗಿ ಮೀಸಲು. ಈ ದೇಹವು ಕೂಡ ನಿಮಗಾಗಿ ಮೀಸಲಾಗುತ್ತದೆ. ನೊಂದ ಜೀವಕ್ಕೆ ಸಂಜೀವಿನಿಯಾಗಿ ಸುಖ ನೀಡು. ಇದೇ ನೆನಪಿನಲ್ಲಿ ಒಂದು ಸವಿ ನೆನಪಿಗಾಗಿ ನನ್ನೊಂದಿಗೆ ಹಾಡಿ ಕುಣಿಯಬಾರದೆ?